ಸ್ಯಾಕ್ಸೋಫೋನ್ ವಾದಕ ಕದ್ರಿ ಗೋಪಾಲನಾಥ್ ಇಂದು 11 ಅಕ್ಟೋಬರ್ 2019 ವಿಧಿವಶರಾಗಿದ್ದಾರೆ. ವಯೋಸಹಜ ಅನಾರೋಗ್ಯದಿಂದ ಬಳಲುತ್ತಿದ್ದ ಅವರು ಮಂಗಳೂರಿನ ಎಜೆ ಆಸ್ಪತ್ರೆಯಲ್ಲಿ ನಿಧನ ಹೊಂದಿದ್ದಾರೆ. ಕದ್ರಿ ಗೋಪಾಲನಾಥ್ ಅವರು ವಿದೇಶಿ ವಾದ್ಯವನ್ನ ಸಂಪೂರ್ಣವಾಗಿ ತಮ್ಮದಾಗಿಸಿಕೊಂಡಿದ್ದರು. ಅದಕ್ಕೆ ಭಾರತೀಯ ಸಂಗೀತವನ್ನ ಕರಗತ ಮಾಡಿಸಿದರಲ್ಲಿ ಇವರು ಒಬ್ಬರು. ಹುಟ್ಟಿದ್ದು ಮಂಗಳೂರಿನಲ್ಲಿ 1948 ಬಾಲ್ಯದಲ್ಲಿ ಸಂಗೀತದ ಒಲವನ್ನ ಬೆಳೆಸಿಕೊಂಡಿದ್ರು. ಇವರ ತಂದೆಯೇ ಅವರಿಗೆ ಗುರುವಾಗಿದ್ರು. ಸಂಗೀತ ಮಾಂತ್ರಿಕನ ಅಗಲಿಕೆಗೆ ಅನೇಕ ಗಣ್ಯರ ಕಂಬನಿ ಮಿಡಿದಿದ್ದಾರೆ. ಗೋಪಾಲನಾಥ್ ಅವರು ಹುಟ್ಟಿದ್ದು ದಕ್ಷಿಣ ಕನ್ನಡ ಬಂಟ್ವಾಳ ತಾಲೂಕಿನ ಸಜೀಪ ಮೂಡ ಗ್ರಾಮದ ಮಿತ್ತಕೆರೆ ಎಂಬಲ್ಲಿ. ತಂದೆ ತನಿಯಪ್ಪ ಇವರು ನಾಗಸ್ವರ ವಿದ್ವಾಂಸರಾಗಿದ್ದರಿಂದ ಸಂಗೀತ ಅನ್ನುವುದು ಗೋಪಾಲನಾಥರಿಗೆ ದಿನಚರಿಯಾಗಿತ್ತು. ಹೀಗಾಗಿ ಬಾಲ್ಯದಿಂದಲೇ ತಂದೆಯವರಿಂದ ನಾಗಸ್ವರ ಶಿಕ್ಷಣವನ್ನ ಪಡೆದ್ರು. ಆದರೆ ಅವರ ಸಂಗೀತ ಬದುಕಿಗೆ ತಿರುವು ಕೊಟ್ಟಿದ್ದು ಮೈಸೂರು. ಅದೊಂದು ದಿನ ಮೈಸೂರು ಅರಮನೆಯ ಬ್ಯಾಂಡ್ ಸೆಟ್ ನೊಂದಿಗೆ ಸ್ಯಾಕ್ಸೋಫೋನ್ ವಾದನ ಕೇಳಿ ಅದಕ್ಕೆ ಮನಸೋತರು. ಹೀಗಾಗಿ ಸ್ಯಾಕ್ಸೋಫೋನ್ ನುಡಿಸಬೇಕು ಎಂಬ ನಿರ್ಧರಿಸಿದ ಅವರ ಪ್ರಯತ್ನ ಆರಂಭಗೊಂಡಿತು. ಅಂದ ಹಾಗೆ ಅವರೊಬ್ಬ ಸ್ಯಾಕ್ಸೋಫೋನ್ ಕಲಾವಿದ ಅನ್ನಿಸಿಕೊಳ್ಬೇಕಾದ್ರೆ 20 ವರ್ಷಗಳ ಕಾಲ ಬೇಕಾಯಿತು. ಕಲಾನಿಕೇತನದ ಎನ್ ಗೋಪಾಲಕೃಷ್ಣ ಅಯ್ಯರ್ ಅವರಿಂದ ಸ್ಯಾಕ್ಸೋಫೋನ್ ಅನ್ನು ಕರ್ನಾಟಕ ಶಾಸ್ತ್ರೀಯ ಸಂಗೀತವನ್ನ ನುಡಿಸುವುದನ್ನ ಕಲಿತುಕೊಂಡರು. ಗೋಪಾಲನಾಥ್ ಅವರು ಪ್ರಥಮ ಕಾರ್ಯಕ್ರಮ ಮದ್ರಾಸ್ನ ಚೆಂಬೈ ಮೆಮೋರಿಯಲ್ ಟ್ರಸ್ಟ್ನಲ್ಲಿ ನಡೆಯಿತು. ಅದು ಅವರಿಗೆ ಎಲ್ಲಾ ಕಡೆ ಪ್ರಸಿದ್ಧಿಯನ್ನ ತಂದುಕೊಟ್ಟಿತು. ಯುರೋಪ್, ಅಮೆರಿಕ, ಕೆನಡಾ, ಆಸ್ಟ್ರೇಲಿಯಾ, ಜರ್ಮನಿ, ಸಿಂಗಾಪುರ್, ಬಹರೇನ್, ಕತಾರ್, ಮಲೇಷಿಯಾ, ಶ್ರೀಲಂಕಾ ಸೇರಿದಂತೆ ಹಲವಾರು ದೇಶಗಳಲ್ಲಿ ಯಶಸ್ವಿ ಕಚೇರಿಗಳನ್ನ ನಿರಂತರವಾಗಿ ನಡೆಸಿಕೊಂಡು ಬಂದಿದ್ದರು. ಕದ್ರಿ ಗೋಪಾಲನಾಥ್ ಅವರಿಗೆ ಸಲ್ಲದ ಪ್ರಶಸ್ತಿಗಳೇ ಇಲ್ಲ. ಪದ್ಮಶ್ರೀ ಪ್ರಶಸ್ತಿ, ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ, ತಮಿಳುನಾಡು ಸರ್ಕಾರದ ಕಲೈ ಮಾಮಣಿ, ಕರ್ನಾಟಕ ಕಲಾಶ್ರೀ, ಗಾನ ಕಲಾ ಭೂಷಣ, ನಾದ ಗಂಧರ್ವ, ನಾದ ಕಲಾರತ್ನ, ನಾದ ಕಲಾ ನಿಧಿ, ಸಂಗೀತ ವಿದ್ಯಾರತ್ನ, ಸಂಗೀತ ರತ್ನ, ಶೃಂಗೇರಿ ಮಂತ್ರಾಲಯ, ಅಹೋಬಿಲ ಮುಂತಾದ ಪೀಠಗಳಿಂದ ಸನ್ಮಾನ, ಕಂಚಿ ಕಾಮಕೋಟಿ ಆಸ್ಥಾನ ವಿದ್ವಾನ್, ಬೆಂಗಳೂರು ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ ಮುಂತಾದ ಅನೇಕ ಪ್ರಶಸ್ತಿಗಳು ಕದ್ರಿ ಗೋಪಾಲನಾಥರನ್ನ ಆರಿಸಿಕೊಂಡು ಬಂದವು. ಕದ್ರಿ ಗೋಪಾಲನಾಥ್ ಅವರ ಸ್ಯಾಕ್ಸೋಫೋನ್ ವಾದಗಳಿಗೆ ಮನಸೋಲದವರೇ ಇಲ್ಲ. ಅದರಲ್ಲೂ ಪ್ರವೀಣ್ ಗೋಡ್ಖಿಂಡಿ ಅವರ ಜೊತೆಗಿನ ಜುಗಲ್ಬಂದಿ ಆಲ್ಬಮ್ ರಾಗ್ ರಂಗ್ 1998 ಬಿಡುಗಡೆಯಾಯಿತು. ಈ ರಾಗ್ ರಂಗ್ ಈಗಲೂ ಕೂಡ ಭಾರಿ ಪ್ರಸಿದ್ಧಿಯನ್ನ ಪಡೆದುಕೊಂಡಿದೆ. ಗೋಪಾಲನಾಥ್ ವಿಶ್ವ ಮಟ್ಟಕ್ಕೆ ಏರಿದ್ದರು. ಅವರ ಪತ್ನಿ ಸರೋಜಿನಿ ಅವರು ಪ್ರಾಥಮಿಕ ಶಾಲೆಯೊಂದರಲ್ಲಿ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ್ದಾರೆ. ವಿಶೇಷ ಅಂದ್ರೆ ಇವರು ಶಿಕ್ಷಕಿಯಾಗಿದ್ದ ಶಾಲೆಯಲ್ಲಿಯೇ ರಿಷಭ್ ಶೆಟ್ಟಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು ಚಿತ್ರವನ್ನ ಚಿತ್ರೀಕರಿಸಿದ್ರು. ಇಷ್ಟೊಂದು ಅದ್ಭುತ ಕಲಾವಿದ ಮಾತಿಗೆ ಕುಳಿತರೆ ಎದ್ದೇಳುವುದೇ ಇಲ್ಲ. ಸ್ಯಾಕ್ಸೋಫೋನ್ ಹಿಡಿದ್ರೆ ಹೇಗೆ ಸಂಗೀತದ ಅಲೆ ಏಳುತ್ತದೆಯೋ ಮಾತಿಗೆ ಕುಳಿತರೆ ನಗುವಿನ ಅಲೆ ಉಕ್ಕುತ್ತಲೇ ಇರುತ್ತದೆ. ಹಾಸ್ಯ ಚಟಾಕಿಗಳಿಲ್ಲದೆ ಅವರ ಮಾತು ಮುಂದುವರಿಸುತ್ತಿರಲಿಲ್ಲ. ಜೋರಾದ ನಗುವಿನೊಂದಿಗೆ ಆತ್ಮೀಯರಾಗುತ್ತಿದ್ದರು. ಕದ್ರಿ ಅವರು ಅದೆಷ್ಟರ ಮಟ್ಟಿಗೆ ಪ್ರಸಿದ್ಧಿ ಪಡೆದಿದ್ರು ಅಂದ್ರೆ ಸ್ಯಾಕ್ಸೋಫೋನ್ಗೆ ಇನ್ನೊಂದು ಹೆಸರೇ ಕದ್ರಿ ಗೋಪಾಲನಾಥ್ ಅನ್ನುವಂತಾಗಿತ್ತು. ಇನ್ನು ಇದೇ ವಾದ್ಯಕ್ಕೆ ಮಂಗಳವಾದ್ಯ ಎನ್ನುವ ಪಟ್ಟವನ್ನ ಕಟ್ಟಿದ ಕೀರ್ತಿಯೂ ಕೂಡ ಗೋಪಾಲನಾಥ್ ಅವರಿಗೆ ಸಲ್ಲಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.